नमः। ओम शिवगिरि शिखराग्रे विजयपद्मासनस्थं वरदमभयहस्तं वापविध्वंसवानं विष्णुनिकरसेव्यं चारुकारुण्यनेत्रं कलिकलुषविनाशं नो मे नारायणाख्यं। श्रीगुरुभ्यो नमः। सद्गुरु श्री साईनाथाय नमः। ओम एकदन्तं चतुर्हस्तं पाशाङ्कुशधारिणं स्थापयामि। ಶ್ರೀ ಗುರುಭ್ಯೋ ನಮಃ. ಗಣೇಶಾಯ ನಮಃ. ಮಹಾಗಣಪತಿ ದೇವರನ್ನು ಸ್ತುತಿ ಮಲ್ಕೊಂಡು ಸಾನ್ನಿಧ್ಯ ಪ್ರಧಾನವಾಯಿನ ಚಿತ್ತನ ಸದ್ಗುರು ಸಾಯಿನಾಥ ಸ್ವಾಮಿನ ಭಯಭಕ್ತಿಯ ಪ್ರಾರ್ಥಿಸಾದ ಇನಿ ಗ್ರಾಮದೇವರಾನ ಚಿತ್ತನ ಸೋಮನಾಥ ದೇವರು ಮುಂಜಾನೆ ಗ್ರಾಮಾಧಿಕಾರದ ಕೊಂಡಾನ ಬಲಿಚಾಮನಿಗೆ ಬಂದ ವೇದನಾಥನ ಮಹಾಗಣೆಯ ಗ್ರಾಮ ಮುಖ್ಯಬರಕ್ಕೆ ಬಂಧಪಟ್ಟನ ಚಿತ್ತನ ಶಕ್ತಿ ಸಾನ್ನಿಧ್ಯಲನ ಕುಲದೇವರ ನಾಗವೆಮ್ಮೆರೆ ಶ್ರೀಹಲ್ಲನ ಪವಿತ್ರವಾಯ ಚಿತ್ತನ ಸನ್ನಿಧಾನ ಸ್ಮರಿಸಾದ ಶಿವಗಿರಿ ನಾರಾಯಣಗುರು ಪರಂಪರೆ ಗುರು ಗೋಕರ್ಣನಾಥ ದೇವರನ್ನು ಭಯಭಕ್ತಿಯ ಪ್ರಾರ್ಥಿಸಾದು ಸಾನ್ನಿಧ್ಯದ ಧರ್ಮದೈವಳಾಯ ಚಿತ್ತನ ಆ ಭೂಮಿ ಬಾರಗ ಭೂಮಿ ತೂಕಂದ ದೈವ ಅಂದ ನಮ್ಮ ಹಿರಿಯಾಗಲು ಕೊಂಡಾಡನ್ನು ಬತ್ತನ ಚಿತ್ತನ ಸತ್ಯ ಅಂಚಿತ್ತನ ಮಹಾಮಾತ ರಕ್ತೇಶ್ವರನ ಭಯಭಕ್ತಿಯ ಸ್ಮರಿಸಾದ ಭೂತಾಲ ಪಾಂಡ್ಯನ ಅಲಿಯ ಕಟ್ಟದ ಭೂತಾಲ 14 ಕಟ್ಟುಗಟ್ಟಲೆ ಅಧಿಕಾರದ ಪ್ರಧಾನ ದೈವ ಆ ಮೂಲ ಈಸಂದಾರ ಭಯಭಕ್ತಿಯ ಸ್ಮರಿಸಾದ ಅಂಚನೆ ಮಾತ ಸಾನ್ನಿಧ್ಯದ ಕ್ಷೇತ್ರವಾರ ಕ್ಷೇತ್ರನ ರಕ್ಷಣೆ ಮಲ್ಪನ ಚಿತ್ತನ ಕ್ಷೇತ್ರವಾಲ ಗುರಿಗನ್ ಅಂಚನೆ ಭೂಮಿ ತುಂಬನ ಚಿತ್ತನ ತೀರ್ಥದ ಭೂಮಿನ ರಕ್ಷಣೆ ಮಂತ್ರ ಕಾಪನ ಚಿತ್ತನ ಆದಿನಾರಾಯಣ ರೂಪ ಅಷ್ಟಗುರು ನಾಗಾಂತರಯಾಮಿ ವಾಸುಕಿ ನಾಗದೇವರನ ಭಯಭಕ್ತಿ ಸ್ಮರಿಸಾದ ಭಕ್ತಿ ಶ್ರದ್ಧಾಪೂರ್ವಕವಾದ ಇನಿ ಕ್ಷೇತ್ರ ಸನ್ನಿಧಾನ ಸಾನ್ನಿಧ್ಯದ ದೈವಿಕವಾಯಿನ ಚಿತ್ತನ ಚೈತನ್ಯ ನಮ್ಮ ಪುದರ್ಗ ಮಾತ್ರ ಇನಿ ಕ್ಷೇತ್ರ ನಿರ್ಮಾಣ ಆದ ಐತ ದಶಮಾನೋತ್ಸವನ ಆಚರಣೆ ಮಲ್ಪ ಅಂದು ಅವು ನೆಪ ಮಾತ್ರ ದೇವರೇ 110 ಏಪ್ರ ಕುಳಿದರಿಂದ ಆಚರಣೆ ಮಲ್ಪರ ಸಾಧ್ಯ ನಮ್ಮ ದೇವಸ್ಥಾನ ಕಟ್ಟದ 10 ವರ್ಷ ಆದಿತ್ತು ನಮ್ಮ ಲೆಕ್ಕದಲ್ಲಿ ದೇವರ ಕುಲದ 8 ವರ್ಷ ಅಂದು ನನಗೆ ಲೆಕ್ಕ ದಿಕ್ಕಂದು ಅಂತೂ ಆ ಸಮಯಕ್ಕೆ ಬಂದಾಗ ಸಾನ್ನಿಧ್ಯ ಅಂದೊಂದು ನಿರ್ಮಾಣ ಆಗ್ತದೆ ಆಯ್ತಾ 10 ಸಂವತ್ಸರ ಪೂರೈಸೊಂದು ಬರಪನ ಚಿತ್ತನ ಸುಂದರ ಬಡೆ ಅಂಚಿತ್ತನೊಂದು ದಶಮಾನೋತ್ಸವನ ವಿಶೇಷವಾದ ಒಂದು ಧಾರ್ಮಿಕ ಕ್ರಿಯೆಯ ಮುಖಾಂತರವಾದ ಐನ ಆಚರಣೆ ಮಲ್ಪಡೊಂದು ಬರಪನ ಚಿತ್ತನ ಉದ್ದೇಶವನ್ನು ನೀಡೊಂದು ಭಕ್ತಿ ಶ್ರದ್ಧಾಪೂರ್ವಕವಾದ ಗುರುಕುಲಾಯಿನ ಚಿತ್ತನ ಶ್ರೀಯುತ ಗಂಗಾಧರ ಶಾಂತಿ ಮೇಲಿನ ನೇತೃತ್ವದ ಆಪನ ಚಿತ್ತನ ವಿಶೇಷವಾಯಿನ ಚಿತ್ತನ ಮಹಾಗಣಪತಿ ನೂರ್ಚರ್ಮ ತಾರೈದ ಮಹಾಗಣಪತಿ ಯಾಗ ಐದೊಟ್ಟಿಗೆ ಅವಿನ ಆರಂಭ ಏನಿದ ದಿನ ಆರಂಭ ಮಾಡುತ್ತದೆ ಎಲ್ಲದಾದ ದಿನ ಜಗನ್ಮಾತನ ಪ್ರೀತಿಯುತವಾಯಿನ ಚಿತ್ತನ ಮಹಾಚಂಡಿಕಾ ಯಾಗ ನಡೆಯುತ್ತದೆ. ತದನಂತರವಾದ ರಾಮತಾರಕ ಯಜ್ಞ ಐದೊಟ್ಟಿಗೆ ರಾಮನವಮಿ ಸಹಿತವಾದ ಮೃತ್ಯುಂಜಯ ಹೋಮ ನೇರ ಮಾತ ಮಳ್ತುಂತೊಂದು ಐದೊಟ್ಟಿಗೆ ಸನ್ನಿಧಾನದ ವಾರ್ಷಿಕ ಆಚರಣೆ ಐದೊಟ್ಟಿಗೆ ಕ್ಷೇತ್ರದ ಸನ್ನಿಧಾನದ ವಾರ್ಷಿಕ ಆಚರಣೆಲ್ಲ ಮಲ್ತೊಂದು ಬಲ್ಪನ ಚಿತ್ತನ ಸುಸಂದರ ಬಲು ಅಂಚಾದ ಮಹಾಗಣಪತಿ ದೇವರನ್ನ ದಿವ್ಯ ಸನ್ನಿಧಾನದ ಭಕ್ತಿ ಶ್ರದ್ಧಾಪೂರ್ವಕವಾದ ಅವಾಗ ಆದಿಗಳ ಮಹಾಗಣಪತಿ ದೇವರು ಗಣೇಶ ಪುರಾಣ ಪ್ರಕಾರವಾದ ಆ ದೇವರು ಗಣಪತಿನ ಸೃಷ್ಟಿ ಆ ಅಪ್ಪ ಮಹಾಮಾತೆ ಪಾರ್ವತಿರ್ದು ನೆಪ ಮಾತ್ರೆಗೆ ಮಾತ್ರ ಆಪಣದು ಐತ ಪೂರ್ವಡೆ ವಿಶೇಷವಾದ ಬ್ರಹ್ಮದೇವರು ಭೂಲೋಕನ ಸೃಷ್ಟಿ ಮಲ್ಪ ಅತ್ತಂದಾಂಡ ಸಮಸ್ತ ಚರಾಚರ ಜೀವರಾಶಿನ ಸೃಷ್ಟಿ ಮಲ್ಕೊಡಂದಾಂಡನೆ ಗಣಪತಿ ದೇವರನ್ನು ಸ್ತುತಿ ಮಲ್ತರಿಂದ ನಮಗೆ ಪುರಾಣದ ಪನ್ಕೊಂಡು ಜಾದು ಆಯ್ನ ಆದಿಗಣಪತಿಯನ್ನು ಪನ್ಕೊಂಡ ಪೂರ್ವಡೆ ಜಗತ್ತದ ಸೃಷ್ಟಿ ಪೂರ್ವಡೆ ಗಣಪತಿನ ಸ್ತುತಿ ಇರ್ತದೆ ಅಂತ ಅಂತೇವೆ. ಅದಕ್ಕೆ ಅನುಗುಣವಾದ ಆ ಜಗನ್ಮಾತೆ ಮಹಾಮಾತೆ ಪಾರ್ವತಿರದ ಉತ್ಪತ್ತಿ ಆಯಿನ ಚಿತ್ತನ ವಿಶೇಷವಾಯಿನ ಚಿತ್ತನ ಶಿವನ ಅನುಗ್ರಹನ ಪಡೆತೊಂದ ಚಿತ್ತನ ಅವತ್ತಂದು ಕೆಲವು ದುರ್ಗಾ ವಿನಾಯಕ ಅಂತಂದ ಶಾಸ್ತ್ರ ಕಲಿಕಾಲಡೆ ನಂಗೆ ಒತ್ತುಂಟು ಲಕ್ಷ್ಮಿನ ಅಷ್ಟ ಐಶ್ವರ್ಯಲೆರಡೊಂದು ಕೇಂದ್ರ ಮಹಾವಿಷ್ಣು ದೇವರನ್ನು ಭೃಗು ಮಹರ್ಷಿ ಮಹಾವಿಷ್ಣು ದೇವರನ್ನ ವಕ್ಷಸ್ಥಲಕ್ಕೆ ತನ್ನ ಕಾರಣ ಪ್ರಹಾರ ಮಾಡ್ತಾನೆ ಚಿತ್ತನ ಸಂದರ್ಭ ಅವೆತ್ತ ಕೋಪನ ತೀರಿಸವರೆಗೆ ಕೂಡಾದ ಅಪ್ಪ ಮಹಾಲಕ್ಷ್ಮಿ ಲಕ್ಷ್ಮೀನಾರಾಯಣ ಯಾಗರದೇ ಲಕ್ಕದ ಗೋಪನ ಮಹಾವಿಷ್ಣು ದೇವರನ್ನ ದುರ್ದು ಗೋಪನ ಸಂದರ್ಭ
ತನ್ನ ಅಷ್ಟ ಐಶ್ವರ್ಯನು ಓಲು ದೇವರು ಆಲೋಚನೆ ಆವಂದೆ ಎರೆಗಲ ಗೊತ್ತುದಾಂತನ ಜಾಗೃತಿ ಹುಡುಗವನ್ನ ತನ್ನ ಮಗೆಯಾಯಿನ ಚಿತ್ರ ಪಂಡ ಪಾರ್ವತಿ ಪುತ್ರಯಾಯಿನ ಚಿತ್ರ ಗಣಪತಿ ದೇವರನ್ನು ನೆತ್ತದೆ నేను ఏరేగల ಗೊತ್ತುದಾಂತನ ಜಾಗೃತಿ ಅಪ ಗಣಪತಿ ದೇವರ ಆಲೋಚನೆ ಓಳು ನೀಗುದು ಓಲು ತಗೊಂಡ ದೇಂಡಲ ಕೊಲ್ಪಾಂಡಲ ಅವು ಗೋಚಾರಕ್ಕೆ ಬರ್ಕೊಂಡಿ ಐಕೋಸ್ಕರ ಏರ್ಲ ತುವಂದನ ಚಿತ್ತನ ಜಾಗೃತಿ ದೇವಡು ಅಂತ ಅವು ತನ್ನ ಉದರಡೆ ದೇವಡು ಅಂತ ಉದ್ದೇಶದಲ್ಲಿ ಅಷ್ಟ ಐಶ್ವರ್ಯನ ತನ್ನ ಉದರಗೆ ಆಭೂಷಣ ಮಂತದ್ದು ತನ್ನ ಉದರದ ರಕ್ಷಣೆಗೆ ಐಶ್ವರ್ಯನ ದೀಡೊನ್ನ ದೇವರೇರಿ ಕೇಟ ಅವು ಗಣಪತಿ ದೇವರು ಅವಾಗ ವಿಶೇಷವಾಗಿ ಚಿತ್ತನ ಮಲ್ಲ ಬಂಜಿತ್ತನ ಚಿತ್ತನ ಗಣಪತಿ ದೇವರನ್ನ ಉದರಡ ಅಷ್ಟ ಐಶ್ವರ್ಯಲುಂಡು ಗಣಪನ ಚಿತ್ತನ ಉದ್ದೇಶಲೆ ಅಂಚಾದ ಲಕ್ಷ್ಮಿನ ಸಿರಿ ಸಂಪತ್ತು ನನಗೆ ಲಕ್ಷ್ಮಿ ಕೊರಡುಂದು ಅಂಟ ಅವು ಗಣಪತಿ ದೇವರನ್ನ ಉದರದ್ದು ಲಕ್ಷ್ಮಿ ಪಂಡಿನಕ್ಕೆ ಕೊರ್ಪುನಾರ ಗಣಪತಿ ದೇವರಿಗೆ ಅಂಚಾದ ಗಣಪತಿ ದೇವರನ್ನ ಆರಾಧನೆ ಲಕ್ಷ್ಮೀದೇವಿನ ವಿಶೇಷವಾಗಿನ ಸಿರಿ ಸಂಪತ್ತಿಗೆ ಕಾರಣ ಆಪುವನ್ನು ಪಡ್ತದೆ ಆತ ಮಾತ್ರ ಬರ್ತಂದೆ ಲಕ್ಷ್ಮಿನ ಸೃಷ್ಟಿ ಮಹಾಗಣಪತಿ ದೇವ ಲಕ್ಷ್ಮಿನ ಅನುಗ್ರಹದ ಅಷ್ಟ ಐಶ್ವರ್ಯಗಳ ಹೆಂಚ ಗಣಪತಿ ದೇವರಿಗೆ ವಿಶೇಷವಾಗಿ ಅಧಿಕಾರವಿಲ್ಲ ಅಂಚನೆ ಜಗತ್ತದ ಶಕ್ತಿ ದೇವತೆಯರಿಗೆ ಅದು ಸಾಕ್ಷಾತ್ ಆದಿಶಕ್ತಿ ಪಾರ್ವತಿಯೇ ಶಕ್ತಿ ದೇವತೆಯನ್ನು ಬಂದರು ಅವಾಗ ಈ ಗಣಪತಿ ದೇವರನ್ನ ವಿಶೇಷವಾಗಿ ಚಿತ್ತಿನ ಸೃಷ್ಟಿ ಅಷ್ಟ ಪಾರ್ವತಿ ಅವರ ಜಗತ್ತದ ಮಹಾತ ಶಕ್ತಿ ಆರಾಧನೆ ಮಂತ್ರ ಚಿತ್ತನ ಫಲ ಗಣಪತಿ ಆರಾಧನೆ ನಮಗೆ ಪ್ರಾಪ್ತವಾಗಿದೆ ಚಿತ್ತನ ನೃತ್ಯಗಳ ಆರೈದ ವಿಶೇಷವಾಗಿ ಚಿತ್ತನ ಮಹಾಗಣಪತಿ ಯಾಗಲಿ ಆರಂಭ ಮನಪಿನ ಮುಹೂರ್ತಗಾರರು ಶ್ರೇಯಾಂಸು ಶುಭ ಸಂಭವಂತೆ ಬಹುವಿಜ್ಞಾನಿ ಕಲಿಯುಗೇನ ಮಾತನ ಚಿತ್ತನ ವಚನಗನುಗುಣವಾದ ಕರ್ಮದ ಆರಂಭ ಕಾಲದಲ್ಲಿ ಐತ ವಿಘ್ನದ ನಿವಾರಣೆಗೆ ಓಡಾದೆ ಈ ಶ್ರೀ ಸಾಯಿ ಮಂದಿರ ಕ್ಷೇತ್ರ ಸನ್ನಿಧಾನದ ಪ್ರಧಾನ ಧರ್ಮದರ್ಶರಾಯಿನ ಚಿತ್ರನ ಶ್ರೀ ಸುರೇಶ್ ಮೇರ್ನ ಯಜಮಾನತ್ವ ಮಾತ ಮತ್ತು ಪದಾಧಿಕಾರಿಗಳಾಗಿತ್ತು ಟ್ರಸ್ಟಿನಗಳಾಗಿತ್ತು ಅಥವಾ ಊರ ಪರವೂರ ಭಕ್ತರಾಗಿತ್ತು ಇನಿ ಮಾತರಿತ್ತೊಂದು ನಮ್ಮ ಭಕ್ತರು ಶ್ರದ್ಧೆಗಳು ಆ ಮಹಾಗಣಪತಿ ದೇವರ ದಿವ್ಯ ಸನ್ನಿಧಾನದ ಕ್ಷೇತ್ರದ ಅರ್ಚಕರ ಮಾತು ಇತ್ತದೆ ಭಕ್ತಿಯ ಪ್ರಾರ್ಥನೆ ಮಂತೊಂದು ಮಹಾಗಣಪತಿ ದೇವರೇ ಆರಂಭ ಮಂತನ ಮುಹೂರ್ತ ಕಾಲ ಅವು ವಿಷಗಳಿಗೊಂಡ ಅಮೃತಗಳಿಗೊಂಡ ಅಥವಾ ಮುಹೂರ್ತ ಎಡ್ಡಗುಂಡ ಹಾಲು ನಮ ಆ ಮುಹೂರ್ತನ ಸುಲಗ್ನ ಮಲ್ಪನ ಚಿತ್ತನ ಶಕ್ತಿ ಗಣಪತಿ ದೇವರಿಗೆ ಒಂದು ನನಗೆ ಗೊತ್ತು ನಮ್ಮ ಸ್ಮಾರಕದಲ್ಲಿ ಕೇಳಿದ ಅಂಚಾದ ನಿಮಿತ್ತ ಆರಂಭ ಮಲ್ಪನ ಮುಹೂರ್ತ ಕಾಲವು ಒವೇ ಒಂದು ರೀತಿಯ ದುರ್ದೋಷಲಿತ್ತುಂದಲ ಅಥವಾ ಕಾಲದೋಷಲಿತ್ತುಂದಲ ಆ ಮಹಾಗಣಪತಿ ದೇವನ ದಿವ್ಯ ಸನ್ನಿಧಾನದ ಆರಂಭ ಕಾಲದಲ್ಲಿ ಪತ್ತೆರ ನಮ್ಮ ಏಕಮುಖವಾಯಿನ ಚಿತ್ತನ ಪ್ರಾರ್ಥನೆ ಏಕರೂಪವಾಯಿನ ಪ್ರಾರ್ಥನೆ ಗಣಪತಿ ದೇವರನ್ನ ಸನ್ನಿಧಾನಕ್ಕೆ ಮಲ್ತೊಂಡ ಆ ಮುಹೂರ್ತನೆ ಅವು ಎಂಚೆ ಇತ್ತದಲ್ಲಿ ಸುಮುಹೂರ್ತವಾದ ದೇವರ ಪರಿವರ್ತನೆ ಮಾಡ್ತದ ನಂಕ ಅಮೃತಗಳಿಗೆ ಈ ಆರಂಭ ಕಾಲದಲ್ಲಿ ಕೈಗೂಡಾದ ಕೊರಪಿರ ಮನಪನವು ಖಂಡಿತ ಸತ್ಯಗೆ ಅಂಚಾದ ದೇವರ ಸನ್ನಿಧಾನ ನಮ್ಮ ಪ್ರಾರ್ಥನೆ ಮಂತ್ಕೊಂಡು ಆ ಸದ್ಗುರು ಸಾಯಿಬಾಬಲ ಕ್ಷೇತ್ರದ ಸರ್ವ ಶಕ್ತಿಯುಳ್ಳ ನಾಗದೇವಲ್ಲ ಮಹಾಗಣಪತಿ ದೇವರನ್ನ ವಿಶೇಷವಾಗಿ ಚಿತ್ತನ ನೂರ್ತೆಯ ಎಡಮ ಧಾರೆಯಿದ ಮಹಾಗಣಪತಿ ಯಾಗನೆ ಪರಿಪೂರ್ಣದಳು ನಿರ್ವಿಘ್ನದಳು ಸುಮುಹೂರ್ತದಳು ಅಷ್ಟದ್ರವ್ಯ ಯುಕ್ತವಾಯಿನ ಚಿತ್ರ ಮಹಾಗಣಪತಿ ಯಾಗ ಪರಿಪೂರ್ಣದಳು ಈ ಸಾನ್ನಿಧ್ಯ ಬೆಲಗದ ಬರ್ತಲೆಗ ಕ್ಷೇತ್ರದ ಕೀರ್ತಿ ಖ್ಯಾತಿ ನಾಡು ದಿಕ್ಕದೇಶದ ಕೇಂದ್ರ ಬರ್ತಲೆಗ ಐದೊಟ್ಟಿಗೆ ಕ್ಷೇತ್ರ ಆಡಳಿತ ಮಾತ ಸದ್ಭಕ್ತಿಗಳು ಶ್ರೇಯಸ್ಸು ಧನಗನಕ ವಸ್ತುವಾಹನ ಭೂಷಣ ಸಂತರಿ ಸಕಲ ಐಶ್ವರ್ಯಲು ವೃದ್ಧಿಯಾಪನ ಚಿತ್ತನ ಶುಭಯೋಗಲು ಈ ಕ್ಷೇತ್ರ ಸನ್ನಿಧಾನದ ಉತ್ಪತ್ತಿಯಾಪಲಿಗ ಈ ಕ್ಷೇತ್ರದ ಸಕಲ ಸದ್ಭಕ್ತರಿಗೆ ಲೋಕ ಕಲ್ಯಾಣವಾಪನ ಚಿತ್ತನ ಸುಯೋಗಗಳು ಪ್ರಾಪ್ತಿಯಾಪಲಿಗ ಒಂದು ಕ್ಷೇತ್ರದ ಗಣೆಯಾಗವಂತಂದ ಕ್ಷೇತ್ರಕ್ಕೆ ಮಾತ್ರ ಫಲತ್ತೆ ಸರ್ವ ಸದ್ಭಕ್ತರಿಗೆ ಫಲಪ್ರಾಪ್ತಿಯಾಗಂಗೆ ಅಂಚಾದು ಆ ಮಹಾಗಣಪತಿ ದೇವನ ಅನುಗ್ರಹನಿಂದ ಪರಿಪೂರ್ಣದ ಆರಂಭಕಾಲ ಉತ್ಪತ್ತಿಯಾದ ಸರ್ವತ್ರವಾದ ನಡಪನ ಚಿತ್ತನ ಅಷ್ಟದ್ರವ್ಯ ನೂತ್ತೆಡಮ ಧಾರೈದ ಮಹಾಗಣಪತಿ ಆಗನೆ ನಮ ಮಲ್ಪುನತ್ತೆ ಕ್ಷೇತ್ರ ಆಡಳಿತ ಮಲ್ಪವನತ್ತೆ ಆ ಮಹಾಗಣಪತಿ ದೇವರು ನಮನ ಕೈದು ಹೊರಲು ಮಲ್ಪಾದ ಕೊರಲೆಂದು ಬಣದೆ ಭಕ್ತರು ಶ್ರದ್ಧೆಡು ಸದ್ಗುರು ಸಾಯಿನಾಥ ದೇವನ ಪರಮ ಪವಿತ್ರವಾದ ಚಿತ್ತನ ದಿವ್ಯ ಸನ್ನಿಧಾನಡೆ ವಿಶೇಷವಾದ ಚಿತ್ತನ ಮಹಾಗಣಪತಿ ದೇವನ ಸನ್ನಿಧಾನಗೆ ಭಕ್ತಿ ಶ್ರದ್ಧೆಡು ಸಲ್ಲಿಸವನ ಚಿತ್ತನ ಪ್ರಾರ್ಥನೆ ಓಂ ಪೂಜಾರಂಭಕಾಲೆ ತದೇವ ಲಗ್ನಂ ಸುಗನಂ ತದೇವ ತಾರಾವಲಂ ಚಂದ್ರಫಲಂ ತದೇವ ಗೌರಿವತೀರ್ಥಯುಗಂ ಸ್ಮರಾಮಿ ಯಶ್ಚೇವೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳ ತಯೋತ್ಸರ್ಪಣ ನತ್ಯಂಗಂ ಸರ್ವದೋ ಜಯಮಂಗಳಂ ಅಭೀರ್ಷದ ಪ್ರಸಿದ್ಧಾರ್ಥಂ ಪೂಜಗೋಯರವರೈರವೈ ಸರ್ವವಿಘ್ನಚ್ಚಿದ ಮಹಾಗಣಾಧಿಪತಯೇ ನಮಃ ನಿರ್ವಿಘ್ನಮಸ್ತು ಸುಮುಹೂರ್ತಮಸ್ತು ಸ್ವಸ್ತ್ಯನುಗೃಣಂತು ತಥಾಸ್ತು ಓಂ ದೇವೀಂ ಮಾತೃ ದೇವಾ ಕಾಂಚರಮಾಶೋವದಂತಿ ಶಾಮಂತ್ರೇಷು ಮೂರ್ಜಂತ್ವಾನ ಕಲ್ಯಾಣ ದ್ರವ್ಯಮಯ ನಿಜೋಪಚಾರಿಕ ಸಾಂಸರ್ಗಿಕ ವ್ಯವಹಾರಿಕಾದಿ
समस्मतगौरवान्विताय तस्मये मनसा वीतप्रार्थनं जागन्ते प्रतिष्ठा
भगवती
जगदं तत्तो जायते सर्वं जगदं तत्तस्तिष्ठते सर्वं जगदं त्वयैवेष्यते सर्वं जगदं त्वयि प्रत्येते त्वं भूमिरापो नलो निलो नभः त्वं चत्वारि वाक्पदानि त्वं गुणत्रयातीतः त्वम् अवस्थात्रयातीतः त्वं देहत्रयातीतः त्वं कालत्रयातीतः त्वं मूलाधारस्थितो नित्यं त्वं ಶ್ರೀ ಗುರುಭ್ಯೋ ನಮಃ ಗಣೇಶಾಯ ಮಹಾಗಣಪತಿ ಅಂಜನೇ ಶಿರಡಿ ಸಾಯಿಬಾಬಾ ಪರಮಪವಿತ್ರ ಕ್ಷೇತ್ರ ಸನ್ನಿಧಾನ ನಾಗದೇವರ ಮುಂಚೆ ಕ್ಷೇತ್ರದ ಧರ್ಮದೇವರಾದ ಮೂಲ ಭೂತಂತ್ರ ದೇವ ರಕ್ತೇಶ್ವರಿ ಕ್ಷೇತ್ರವಾದ ದೇವತೆಯಾದ ದೇವರಾಜ ಕ್ಷೇತ್ರ ಸನ್ನಿಧಾನ ಸನ್ಮಾನೋತ್ಸವದ ಪ್ರತಿಷ್ಠಾ ಉತ್ಸವದ ಮುಖ್ಯವಾದ ವಿಶೇಷವಾದ ಕ್ಷೇತ್ರ ಸನ್ನಿಧಾನಕ್ಕೆ ವಿನಿಯೋಗ ಮತ್ತು ನೂತನ ಅರ್ಥದ್ರವ್ಯ ಮಹಾಗಣಪತಿ ಯಜ್ಞದ ಪೂರ್ಣವರ ಹೋಮವನ್ನು ಶುಭ ದೇವರ ಸನ್ನಿಧಾನ ಮಾತ ಸದ್ಭಕ್ತರು ಕ್ಷೇತ್ರ ಆಡಳಿತ ಊರ ಭಕ್ತರಿದ್ದು ಭಕ್ತರಿದ್ದರೆ ಮಹಾಗಣಪತಿ ದೇವರ ನೈತತ್ವವಾದ ಮಂತ್ರವನ್ನು ಪ್ರಾರ್ಥನೆ ಮಹಾಗಣಪತಿ ದೇವರು ಭಕ್ತ ವೃದ್ಧಾಪನವಾದ ದಿನೇ ಮಂತ್ರವರ್ತನೆ ನೂತನ ಧಾರಣ ಅಂತರ್ದ್ರವ್ಯ ಮಹಾಗಣಪತಿ ಅಪಗ ಕಾಮ ಕ್ರೋಧ ಮದ ಮತ್ಸರ ಲೋಭ ಮೋಹ ದಿಂಜಿನ ಚಿತ್ತನ ನಮ್ಮ ಮನುಷ್ಯ ಶರೀರ ಮುಂತಾದ ನಿತ್ಯ ಕಲ್ಪನೆ ಚಿತ್ತನ ನಮ್ಮ ದೇವರಿಗೆ ಮತ್ತು ಸಲ್ಲಿಸಲು ಪೂಜೆಗಳಾದಿತ್ತು ದೇವರಿಗೆ ಸಮರ್ಪಣ ಚಿತ್ತನ ವಸ್ತು ಸಾಹಿತ್ಯಗಳಾದಿತ್ತು ಅಥವಾ ನಮ್ಮ ಮಲ್ಪನ ಚಿತ್ತನ ವೃಥಾನಿಯಮಗಳಾದಿತ್ತು ಅಂತ ಹಲವಾರು ವ್ಯತ್ಯಾಸಗಳನ್ನು ಸಾಧ್ಯತೆ ನ್ಯೂನತೆಗಳಿತ್ತು ಅಂತೂ ಆ ಪೂರ್ಣಾವಧಿ ಕಾಲಕ್ಕೆ ದೇವರ ಸನ್ನಿಧಾನದ ಪ್ರಾರ್ಥನೆ ತಂದು ಪೂರ್ಣವರನ್ನು ಒಪ್ಪಿಸಾನಂತ ಅಂತ ದೇವರು ಆ ಮಂತ್ರ ಚಿತ್ತನ ಯಜ್ಞದ ಪೂರ್ಣ ಫಲನೆ ನಮನ ಕಾಲಕ್ಕೆ ಖಂಡಿತವಾದ ಅನುಗ್ರಹ ಮತ್ತು ಕೊಪ್ಪರಿಗೆ ಅವಾಗ ಪೂರ್ವ ಕಾಲದಲ್ಲಿ ವಿಶೇಷವಾದ ಗಜಗಾಸುರೇವರ ಚಿತ್ತನ ರಾಕ್ಷಸನ ಸಂಹಾರಗೊಳಾದ ಆ ಗಜಗಾಸುರಿಗೆ ವರವಲ ಇಟ್ಕೊಂಡು ಆನೆದ ಮುಖ ಇಕ್ಕನ ಚಿತ್ತನ ಮನುಷ್ಯನ ದೇಹ ಪ್ರಕೃತಿ ಇಕ್ಕನ ಚಿತ್ತನ ದೇವತೆಯಂತೆ ಇಕ್ಕ ಮರವಾದ ವರವಲ ಇದ್ದರೆ ಹಾಗೆ ದೇವಲೋಕನ ವಶಪಡಿಸಾದಂದು ದೇವತೆಗಳನ್ನ ತನ್ನ ವಶಕ್ಕೆ ನೀಡಲು ಚಿತ್ತನ ಸಂದರ್ಭ ಇದ್ದರು ಅಂಚಿತ್ತನ ಗಜಗಾಸುರನ ವಲಯಕ್ಕೆ ಕೂಡಾದರೆ ವಿಶೇಷವಾಯಿತು ಜಗನ್ಮಾತೆ ಗೌರಿ ದೇವ ಸಮತ್ವವಾದ ಆ ಜಗನ್ಮಾತೆನ ಆ ಗೌರಿಯಿಂದ ಉತ್ಪತ್ತಿಯಾಗಿ ಚಿತ್ತನ ಆ ಮಹಾಗಣಪತಿ ದೇವರು ವಿಶೇಷವಾದ ಶಿವದೇವರನ ಒಲವನ್ನು ಪಡೆದುಕೊಂಡು ಆ ಮಹಾಲಕ್ಷ್ಮಿನ ಸಿರಿ ಅಷ್ಟ ಐಶ್ವರ್ಯವನ್ನು ತನ್ನೊಟ್ಟಿಗೆ ನೀಡಲು ಮಹಾಗೌರಿನ ಸರ್ವ ಶಕ್ತಿನೇ ತಾನು ತತ್ತೊಂದು ವಿಶೇಷವಾದ ಭಕ್ತರಿಗೆ ಅನುಗ್ರಹಿಸುತ್ತಿನ ಕ್ಷಣ ಅವಾಗ ಅಂಚಿತ್ತನ ಮಹಾಗಣಪತಿ ದೇವರನ್ನ ಪ್ರೀತ್ಯರ್ಥವಾದ ಅಂಚಿತ್ತನ ಮಹಾಗಣಪತಿ ದೇವರನ್ನ ಪ್ರೀತ್ಯರ್ಥವಾದಿನಿ ಮಂತ್ರವರ್ತನ ಚಿತ್ತನ ಆ ಮಹಾಗಣಪತಿ ಯಾಗ ಸಂಪನ್ನಾಯನ ಹೊರತು ದೇವರ ನಮ್ಮ ಪ್ರಾರ್ಥನೆ ಮಂತ್ರವನ್ನು ಲೋಕ ಕಲ್ಯಾಣ ವಾಪರೆಗ ಸಾನ್ನಿಧ್ಯ ಬೆಳಗಿದ ಬರಪರೆಗ ಸರ್ವ ಸತ್ಭಕ್ತರಿಗೆ ಶ್ರೇಯಸ್ಸಾಪರೆಗ ಮಹಾಗಣಪತಿ ದೇವರ ಅನುಗ್ರಹವಂತ ಗುರುದು ಮಾತನ್ನ ದೀರ್ಘಾಯುಷ್ಯವಂತರಾದ ಆರೋಗ್ಯವಂತರಾದ ಸಕಲ ಸೌಭಾಗ್ಯವಂತರಾದ ಧನ ಕನಕ ವಸ್ತು ವಾಹನ ಭೂಷಣ ಬರ್ತದೆ ಸಕಲ ಐಶ್ವರ್ಯವಂತರಾದ ಸುಖ ಶಾಂತಿ ನೆಮ್ಮದಿನೇ ಆ ಮಹಾಗಣಪತಿ ದೇವರ ಅನುಗ್ರಹವನ್ನು ಕೊಡು ಮನುಷ್ಯನ ಜೀವನದ ಹುಟ್ಟುವುದು
ಮನುಷ್ಯನ ಜೀವನಾಂತ್ಯ ಕಾಲಂತಲ ಮನುಷ್ಯರ ಬುದ್ಧಿಜ್ಞಾನಾన్ని ಬಲಪನ విద్యుండ ಅಥವಾ ಪ್ರಜ್ಞಾಪರಿದ మీద వివేక శక్తిని బలపన విద్యుండ ఆయన మనుష్యను మనకు జరిగి విద్యాహీనం పశుసమానం ಪಡೆದ ಶಾಲೆ ಅಂಜುತ್ತನ ವಿದ್ಯೆ ಸಿದ್ಧಿ ಹುದ್ದೆಗೆ ಒಡೆಯಾಯ ಚಿತ್ರ ಮಹಾಗಣಪತಿ ದೇವನ ಅನುಗ್ರಹ ಮಾತ ಭಗವದ್ಭಕ್ತರಿಗೆ ಪ್ರಾಪ್ತಿಯಾದ ಸರ್ವರಿಗಳ ಸಕಾಲದ ಬುದ್ಧಿಜ್ಞಾನದ ವೃದ್ಧಿಯಾದ ಸಮಾಜದ ಸುಸಂಸ್ಕೃತರಾದ ಸನ್ಮಾರ್ಗಗಳೇ ಧರ್ಮ ಪ್ರಕಾರವಾದ ನಮ್ಮನ ಹಿಂದೂ ಸನಾತನ ಧರ್ಮದ ಧಾರ್ಮಿಕ ಪರಂಪರೆಯನ್ನು ಯೋಗ್ಯ ರೀತಿಯ ಆಚರಣೆಯನ್ನು ತಂದು ಸುಸಂಸ್ಕೃತರಾದ ಸಮಾಜದ ಸತ್ಪ್ರಜೆಯಾದ ಬಾಳುವಂಚಿತ್ತನ ಯೋಗ ಮಾತ ಭಗವದ್ಭಕ್ತರಿಗೆ ಅನುಗ್ರಹವನ್ನು ಕೊಡುವುದು ಮಹಾಗಣಪತಿ ದೇವನ ಅನುಗ್ರಹ ಸರ್ವರಿಗೆ ಶ್ರೇಯಸ್ಸಾಧನೆಗೆ ಪ್ರಾಪ್ತಿಯಾದ ಉದ್ಯೋಗ ಮಲ್ಪ ಅಖಿಲ ಮಲ್ಪನ ಉದ್ಯೋಗ ವ್ಯವಹಾರದೆ ಸರ್ವತ್ರವಾದ ಶ್ರೇಯಸ್ಸಾಧನೆಗ ಅವೇತೋ ಭಕ್ತರ ಕ್ಷೇತ್ರ ಸನ್ನಿಧಾನಕ್ಕೆ ಬರ್ತದೆ ಬೇರೆ ರೀತಿಯ ಸೇವೆಯ ಮಾತ ಕೊರದು ಭಗವಂತನ ಭೂಪೂಜೆಯ ಭಾಗವಹಿಸಾದಿದ್ದರೆ ಭಾಗಿಯಾಗುತ್ತದೆ ಪ್ರತ್ಯಕ್ಷಾಯ ಪರೋಕ್ಷವಾದ ಅಖಿಲಕ್ಕೆ ಮಾತರಿಗಳ ಮಹಾಗಣಪತಿ ದೇವರ ಸರ್ವ ಧರ್ಮಗಳ ಅನುಗ್ರಹವನ್ನು ಪಡೆದು ಕ್ಷೇತ್ರ ಸನ್ನಿಧಾನದ ಕೀರ್ತಿ ಖ್ಯಾತಿ 4 ದಿಕ್ಕು ದೇಶದ ಕಸರದೆ ಕ್ಷೇತ್ರ ಸನ್ನಿಧಾನಕ್ಕೆ 4 ದಿಕ್ಕು ದೇಶದ ಸದ್ಭಕ್ತಾದರನ್ನು ದರ್ಪಾದ ಭಂಡಾರ ನಿಜಾದ ಕ್ಷೇತ್ರ ದಿನವೊಂದು ದಿನ ಬೆಳಗೊಂದು ಬರಪನಂಚುತ್ತನ ಯೋಗನೆ ಆ ಮಹಾಗಣಪತಿ ದೇವರ ಅನುಗ್ರಹವನ್ನು ಕೊಡುವುದು ಅಚ್ಚನ ವ್ಯಕ್ತಿಗೆ ಎಲ್ಲದಾದ ದಿನ ಆ ಭಗವಂತನ ಪ್ರೀತ್ಯರ್ಥವಾದ ಜಗನ್ನಾಥನ ಪ್ರೀತ್ಯರ್ಥವಾದ ಚಂಡಿಕಾ ಯಾಗ ಸಹಿತವಾದ ಹಲವಾರು ಯಾಗದ ಸಂಪನ್ನಾವರಗಳು ಪ್ರತಿಷ್ಠಾ ವರ್ಧಂತಿ ಉತ್ಸವ ಸಂಪನ್ನಾವರಗಳು ಅದಕ್ಕೆ ಮಹಾಗಣಪತಿ ದೇವರೇ ಕೊಡುಗಳು ನಡಪಾಲು ಕೊಡುದು ಕ್ಷೇತ್ರನ ದಿನವೊಂದು ದಿನ ಬೆಳಗಾದ ಕೊರಡು ಕ್ಷೇತ್ರ ಆಡಳಿತ ಸದ್ಭಕ್ತರನ್ನು ಸದಕಾಲ ಭಗವಂತೆ ಸಂರಕ್ಷಣವನ್ನು ಕಾಪಾಡಿಕೊಳ್ಳುವುದು ಪಡೆದು ಭಕ್ತ ಶ್ರದ್ಧಾಪೂರ್ವಕವಾದ ಮಹಾಗಣಪತಿ ದೇವನ ಪ್ರೀತ್ಯರ್ಥವಾದ ಸಲ್ಲಿಸವನ ಚಿತ್ತನ ಪೂರ್ಣಫಲಗಳು ಓಂ ಇದಂ ಪರಮಯಾ ದೇವ ಸ್ಥಾಪಿತಂತೆ ಹುತಾಶನ ತೇನ ಮೇ ಸಫಲಂ ವ್ಯಾಪ್ತಿರ್ಭವೇ ಜನ್ಮನಿ ಜನ್ಮನಿ ಫಲೇನ ಫಲಿತಂ ಸರ್ವಂ ತ್ರೈಲೋಕ್ಯರಾಜನಂ ತಸ್ಮದವರಪ್ರದಾನೇನ ಸಫಲೋತ್ತಮನೋಹೃತಃ ಯಜ್ಞ ಸಾಂಗದಾಸಿದ್ಧ್ಯರ್ಥಂ ಪೂರ್ಣಫಲಹೋಮ ವಿನಿಯೋಗಃ ಮಹಾಗಣಪತಿ ಪ್ರಿಯತಾಂ ಓಂ
वेदाः तथाशो अधिष्ठाने मे सुष्ठु बृहस्पति ददातु ओम शांति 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 ओम योपामायतनं वेद आयतनवान् भवते अग्निर्वा अपामायतनं योऽग्निरायतनं वेद आयतनवान् भवते आपो वा अग्निरायतनम् आयतनवान् भवते य एवं वेद योपामायतनं वेद आयतनवान् भवते वायुर्वा अपामायतनम् आयतनवान् भवते यो वायोरायतनं वेद आयतनवान् भवते आपो वै वायोरायतनम् आयतनवान् भवते य एवं वेद योपामायतनं वेद आयतनवान् भवते अतो वै तपन्नपामायतनम् आयतनवान् भवते यो मुष्यतपद आयतनं वेद आयतनवान् भवते आपो वा अमुष्यतपद आयतनम् आयतनवान् भवते य एवं वेद योपामायतनं वेद आयतनवान् भवते चन्द्रमा वा अपामायतनम् आयतनवान् भवते यश्चन्द्रमस आयतनं वेद आयतनवान् भवते आपो वै चन्द्रमस आयतनम् आयतनवान् भवते य एवं वेद योपामायतनं वेद आयतनवान् भवते यो नक्षत्राणाम् आयतनं वेद आयतनवान् भवते आपो वै नक्षत्राणाम् आयतनम् आयतनवान् योपामायतनं वेद आयतनवान् भवते संवत्सरो वा अपामायतनम् आयतनवान् भवते यः संवत्सरस्यायतनं वेद आयतनवान् भवते आपो वै संवत्सरस्यायतनम् आयतनवान् भवते य एवं वेद योऽप्सुनाकं प्रतिष्ठितां वेद प्रत्येव तिष्ठते राजाधिराजाय प्रसह्यसायिने नमो वयं वैश्रवणाय कुर्महे तमे कामं कामकामाय मह्यं कामेश्वरो वै श्रवणो ददातु कुबेराय महाराजाय वैश्रवणाय ते नमः
ಸ್ವಲ್ಪ ಧರ್ಮ ಅರ್ಥ ಕಾಮ ಮೋಕ್ಷ ಪುಣ್ಯ ಫಲ ಅಧಿಕಾಂತ ಸಾನ್ನಿಧ್ಯ ಸೃಷ್ಟಿಯಂತೆ ಲೋಕ ಕಲ್ಯಾಣಾರ್ಥಂ ಸರ್ವ ಭಕ್ತಜನ ಮಹಾಗಣಪತಿ ಯಾಚ ಬ್ರಹ್ಮಕರ್ಮ ಸ್ವಾಮಿ ಓಂ ಸತ್ಯ ಬ್ರಹ್ಮಾರ್ಪಣ ओम सर्वस्याप्ते सर्वजिते सर्वमेव तेनाप्नोति सर्वं जयति सर्वं जयते यज्ञफलसिद्धिरस्तु मंत्र दीर्घमाय
Thank you.